ರಾಜ್ಯ ಬಿಜೆಪಿ ಸರ್ಕಾರ ಖಾಲಿ ಸರ್ಕಾರ. ರಾಜ್ಯ ಬಿಜೆಪಿ ಸರ್ಕಾರ ಖಾಲಿ ಸರ್ಕಾರ. ಯಡಿಯೂರಪ್ಪ ಸರ್ಕಾರ ಖಜಾನೆ ಖಾಲಿಯಾಗಿದೆ, ಕಾಸೂ ಇಲ್ಲ. ಮೋದಿ ಬಳಿ ಹೋಗಿ ಕೇಳಲು ಧೈರ್ಯನೂ ಇಲ್ಲ. ಪ್ರವಾಹ ಸಂತ್ರಸ್ತರು ಈ ಸರ್ಕಾರವನ್ನ ನಂಬಿಕೊಂಡು ಹೇಗೆ ಕೂರೋದು ಅನ್ನೋ ಪ್ರಶ್ನೆ ಇದೀಗ ಸದ್ಯ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಪ್ರವಾಹ ಸಂತ್ರಸ್ತರಿಗೆ ಹಣ ಸಾಲುತ್ತಿಲ್ಲ. ಸಿಎಂ ಯಡಿಯೂರಪ್ಪನವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಿತ್ರದುರ್ಗದ ಸಿರಿಗೆರೆಯಲ್ಲಿ ಬಿಎಸ್ವೈ ಮಾತನಾಡುತ್ತಾ ಈ ರೀತಿ ಹೇಳಿದ್ದಾರೆ. ಒಂದ್ ಕಡೆ ನೆರೆ, ಮತ್ತೊಂದ್ ಕಡೆ ಬರ ಇದೆ. ಪ್ರವಾಹ ಪೀಡಿತರಿಗೆ ಸೂಕ್ತ ನೆರವಿಗೆ ಯತ್ನಿಸ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಒಂದು ತಿಂಗಳಾಯ್ತು, ಇನ್ನು ಕೂಡ ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋ ಅರ್ಥದಲ್ಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಯಡಿಯೂರಪ್ಪನವರು. ಮತ್ತೊಂದು ಕಡೆ ಬರಗಾಲದಿಂದ ನಾವು ತತ್ತರಿಸಿ ಹೋಗ್ತಾ ಇದ್ದೇವೆ. ಕಳೆದ 108-110 ವರ್ಷದಲ್ಲಿ ಹಿಂದೆಂದೂ ಕಾಣದ ಅತಿವೃಷ್ಟಿಯಿಂದ ನೂರಾರು ಗ್ರಾಮಗಳು ನೆಲಸಮಾಗಿರುವಂತಹದ್ದು, ಜಲಾವೃತಗೊಂಡಿರುವಂತಹದ್ದು, ಲಕ್ಷಾಂತರ ಮನೆಗಳು ನೆಲಸಮ ಬಿದ್ದಿರುವಂತಹದ್ದು, ರಸ್ತೆಗಳು ಬ್ರಿಡ್ಜ್ಗಳು ಕೊಚ್ಚಿ ಹೋಗಿರುವಂತಹದ್ದನ್ನ ತಾವೆಲ್ಲ ನೋಡ್ತಾ ಇದ್ದೀರ. ಇದೆಲ್ಲವನ್ನು ಎದುರಿಸಬೇಕಾಗಿದೆ. ಆ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಮನೆಗಳನ್ನ ಕಟ್ಟಿಸಕ್ಕೆ 5 ಲಕ್ಷ ರೂಪಾಯಿ ಕೊಡೋದ್ರ ಮೂಲಕ ಅವರು ನೆಮ್ಮದಿಯಿಂದ ಬದುಕುವ ವ್ಯವಸ್ಥೆ ಮಾಡೋಕ್ಕೋಸ್ಕರ ಈಗಾಗಲೇ ಪ್ರತಿಯೊಂದು ಮನೆಗೆ 1 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿರುವಂತಹದ್ದು, ಪ್ರತಿಯೊಬ್ಬ ನಿರಾಶ್ರಿತರಿಗೆ 10,000 ರೂಪಾಯಿ ಕೊಟ್ಟು ನೆಮ್ಮದಿಯಿಂದ ಬದುಕುವ ವ್ಯವಸ್ಥೆ ಮಾಡಿರುವಂತಹದ್ದು, ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಆಗಲೇ ಸುಮಾರು 2,500 ಕೋಟಿ ನಮ್ಮ ಸರ್ಕಾರದ ಬೊಕ್ಕದ ಬಿಡುಗಡೆ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಸದ್ಯದಲ್ಲಿ ಹಣಕಾಸಿನ ನೆರವನ್ನು ಕೊಡೋದಿದೆ. ನಮ್ಮ ರೈತ ಸಮುದಾಯಕ್ಕೆ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ, ನಮ್ಮ ಆದ್ಯತೆ ನೀರಾವರಿ. ರೈತನ ಹೊಲಕ್ಕೆ ನೀರು ಕೊಡಬೇಕು, ರೈತ ಬೆಳೆದಂತೆ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಸಿಗಬೇಕು, ಅವನ ನೆಮ್ಮದಿಯಿಂದ ಗೌರವದಿಂದ ಸ್ವಾಭಿಮಾನದ ಬಾಳಿ ಬದುಕಬೇಕು ಅನ್ನೋದು ನಮ್ಮ ಅಪೇಕ್ಷೆ ಇದೆ. ಅದಕ್ಕಾಗಿ ಈ ವರ್ಷ ಈ ಜನವರಿ ಒಳಗೆ ಈ ಅತಿವೃಷ್ಟಿಗೆ ತುತ್ತಾದಂತಹ ಜನರ ಸಂಕಷ್ಟಕ್ಕೇನೆ ಹಣ ಸಾಲ್ತಾ ಇಲ್ಲ, ಅದಕ್ಕಾಗಿ ಗಮನವನ್ನು ಕೊಡಬೇಕಾಗಿದೆ. ಆದರೆ ಮುಂದಿನ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯದ ರೈತ ಸಮುದಾಯಕ್ಕೆ ನೀವು ಯಾವ ನೀರಾವರಿ ಯೋಜನೆಗಳು ಹಾಕಬೇಕು, ರೈತನಿಗೆ ಬೆಳೆದಂತ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಸಿಗಬೇಕು, ಅವನ ನೆಮ್ಮದಿಯಿಂದ ಬದುಕಕ್ಕೆ ಏನೇನು ಕಾರ್ಯಕ್ರಮಗಳು ಹಾಕಬೇಕು ಅಂತ ನೀವು ಅಪೇಕ್ಷೆ ಪಡ್ತಾ ಇದ್ದೀರೋ ಅದೆಲ್ಲವನ್ನ ಮುಂದಿನ ಬಜೆಟ್ನಲ್ಲಿ ನಮ್ಮ ಸಚಿವ ಸಂಪುಟದ ಸದಸ್ಯರು ಒಟ್ಟಾಗಿ ಕುಂದು ಚರ್ಚೆ ಮಾಡಿ ಅದನ್ನ ಮಾಡಿಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಭಗವಂತನ ದಯೆ ನಿಮ್ಮ ಆಶೀರ್ವಾದ ಇದ್ರೆ ಇನ್ನೊಂದು 3.5 ವರ್ಷದಲ್ಲಿ ಕರ್ನಾಟಕ ರಾಜ್ಯವನ್ನು ಈ ರಾಜ್ಯ ದೇಶದಲ್ಲೇ ಒಂದು ಮಾದರಿ ರಾಜ್ಯವನ್ನಾಗಿ ಮಾಡೋದಕ್ಕೆ ಏನೇನು ಅಗತ್ಯ ಇದೆಯೋ ಅದೆಲ್ಲವನ್ನ ಮಾಡಕ್ಕೆ ನಾವು ಸಿದ್ಧ ಇದ್ದೇವೆ. ಇವತ್ತು ನಮ್ಮ ಸಚಿವ ಸಂಪುಟದ ಸದಸ್ಯರ ಜೊತೆಗೇನೆ ನಮ್ಮ ಅಧಿಕಾರಿಗಳು ಸಹ ಅಗಲಿರಲು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಈ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ಸನ್ನದ್ಧರಾಗಿದ್ದೇವೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಿಪೋರ್ಟರ್ ಸಿದ್ದರಾಜು. ಸಿದ್ದರಾಜು, ಪ್ರವಾಹ ಬಂದು 1 ತಿಂಗಳಿಗೂ ಹೆಚ್ಚು ಕಾಲ ಆಯಿತು, ಈಗ ಹೇಳ್ತಾರೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ, ಹಣ ಸಾಲುತ್ತಿಲ್ಲ ಅಂಥೇಳಿ. ಇಂತಹ ಪರಿಸ್ಥಿತಿಯಲ್ಲಿ ಹಣ ಕೊಡಲಿಲ್ಲ, ಪರಿಹಾರ ಕೊಡಲಿಲ್ಲ ಅಂದರೆ ಏನು ಮಾಡ್ತಾ ಇದೆ ಸರ್ಕಾರ ಹಾಗಾದರೆ? ನಿಜವಾಗ್ಲೂ ಕೂಡ ಯಶೋಧ, ಏನಂತಂದ್ರೆ ಯಡಿಯೂರಪ್ಪನವರು ಕೂಡ ಏನ್ ಹೇಳ್ತೀವ್ರ ಅಂತಂದ್ರೆ ಇಲ್ಲಿವರೆಗೂ ಕೂಡ ಏನು ನಿರಾಶ್ರಿತ ಏನು ಪ್ರವಾಹ ಪೀಡಿತರಿಗೆ ಹಣ ಸಾಲ್ತಾ ಇಲ್ಲ, ನಾವ್ ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ. ಹೀಗಾಗಿ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ಪರಿಹಾರ ನೀಡಕ್ಕೆ ಮುಂದಾಗಿದೆ. ಕೇಂದ್ರ ಸರ್ಕಾರವು ಕೂಡ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ಮುಂಬರುವ ಬಜೆಟ್ನಲ್ಲಿ ನೀರಾವರಿಗೆ ನಮ್ಮ ಸರ್ಕಾರ ಹೆಚ್ಚು ಆದ್ಯತೆ ಕೊಡುತ್ತೆ, ಮತ್ತೆ ನೆರೆ ಸಂತ್ರಸ್ತರಿಗೆ ಸಾಕಾಗುವಷ್ಟು ಒಂದು ಪರಿಹಾರವನ್ನು ಕೂಡ ಒದಗಿಸಲಿದೆ ಅಂತ ಒಂದು ಭರವಸೆ ಕೂಡ ಈ ಸಂದರ್ಭದಲ್ಲಿ ನೀಡಿದ್ರು. ಏನು ಚಿತ್ರದುರ್ಗದ ಸಿರಿಗೆರೆ ತೆರಳುಗೋಳು ಮಠದ ಒಂದು 27ನೇ ವರ್ಷದ ಶಿವಕುಮಾರ್ ಸ್ವಾಮೀಜಿ ಅವರು ಶ್ರದ್ಧಾಂಜಲಿ ಸಮಾರಂಭದಲ್ಲಿ ಮಾತಾಡಿದಂತ ಅವರು ಪೀಡಿತರಿಗೆ ಈಗಾಗಲೇ ಸೂಕ್ತ ಪರಿಹಾರ ಕೂಡ ಪ್ರಯತ್ನಿಸ್ತಾ ಇದ್ದೇವೆ. ಅದೇ ರೀತಿ ಅವ್ರಿಗೆ ಏನು ಅಗತ್ಯವಿರುವಂತಹ ಸೌಲಭ್ಯ ಕೂಡ ಈಗಾಗಲೇ ಕಲ್ಪಿಸಲಾಗಿದ್ದು, ಮುಂಬರುವ ಬಜೆಟ್ನಲ್ಲಿ ಇದಕ್ಕೆ ತಕ್ಕಂತ ಹಣವನ್ನು ಕೂಡ ನಾವು ಮೀಸಲಿಡ್ತೀವಿ ಅಂತ ಒಂದು ಭರವಸೆ ಕೂಡ ವ್ಯಕ್ತಪಡಿಸಿದ್ರು. ಅಲ್ಲಿ ತನಕ ಸಂತ್ರಸ್ತರು ಏನ್ ಮಾಡೋದು, ಸಂತ್ರಸ್ತರಿಗೆ ಯಾರು ಗತಿ ಹಾಗಾದ್ರೆ? ಅಲ್ಲ, ಇಲ್ಲಿವರೆಗೂ ಕೂಡ ಈಗಾಗಲೇ ತಾತ್ಕಾಲಿಕ ವ್ಯವಸ್ಥೆಯನ್ನು ಕೂಡ ನಮ್ಮ ಸರ್ಕಾರ ಮಾಡಿದೆ, ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ವಹಿಸಿಲ್ಲ. ಅದೇ ರೀತಿ ಏನು ಈ ವರ್ಷ ನೆರೆ ಸಂತ್ರಸ್ತರಿಗೆ ಹಣ ಸಾಲ್ತಿಲ್ಲ ಅನ್ನೋದು ನಮ್ಮ ಸರ್ಕಾರದಲ್ಲಿ ಈಗಾಗಲೇ ಎಲ್ಲಾ ಪ್ರಯತ್ನ ಕೂಡ ಮಾಡಿದ್ರು ಕೂಡ ನಮ್ಮಲ್ಲಿ ಇರುವಂತಹ ಹಣ ಶಾರ್ಟೇಜ್ ಬಂದಿರೋದ್ರಿಂದ ಕೇಂದ್ರ ಸರ್ಕಾರ ಕೂಡ ಈ ಬಗ್ಗೆ ನಾವು ವರದಿಯನ್ನು ಸಲ್ಲಿಸಿದೀವಿ, ಮತ್ತೆ ಮನವಿ ಮಾಡಿದೀವಿ. ಕೇಂದ್ರ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಏನು ಪರಿಹಾರ ನೀಡುವ ನಿಟ್ಟಿನಲ್ಲಿ ಸತತ ಭರವಸೆ ಕೂಡ ನೀಡಿದೆ. ಆದ್ರೆ ಆದಷ್ಟು ಬೇಗನೆ ಕೇಂದ್ರ ಸರ್ಕಾರ ನೀಡಬೇಕಂತ ಈಗ ಮನವಿ ಸಲ್ಲಿಸಿದ್ದು, ಮುಂಬರುವ ದಿನಗಳಲ್ಲಿ ಶೀಘ್ರವೇ ಒಂದು ಪ್ರವಾಹ ಸಂತ್ರಸ್ತರಿಗೆ ಹಣ ನೀಡ್ತೀವಿ ಅಂತ ಒಂದು ಭರವಸೆ ಹೇಳಿದ್ರು ಯಶೋಧ. ಈಗ ಅವರೇ ಹೇಳ್ತಾರೆ ಹಣ ಸಾಲ್ತಿಲ್ಲ ಅಂತ ಹೇಳಿ, ಕೇಂದ್ರದಿಂದ ಕೇಳ್ಬೋದಲ್ವಾ ಹಾಗಾದ್ರೆ ಧೈರ್ಯದಿಂದ?
ಖಂಡಿತವಾಗಿ ಈಗಾಗಲೇ ಕೇಂದ್ರ ಸರ್ಕಾರನು ಕೂಡ ಕೇಳಲಾಗಿದೆ. ಕೇಂದ್ರ ಸರ್ಕಾರದಿಂದಲೂ ಕೂಡ ಏನು ಪರಿಹಾರದ ಹಣವನ್ನು ನೀಡ್ತೀವಿ ಅಂತ ಭರವಸೆ ಕೂಡ ಸಿಕ್ಕಿದೆ. ಹೀಗಾಗಿ ಆ ಒಂದು ಭರವಸೆ ಮೇಲೆ ನಾವು ರಾಜ್ಯದ ಜನರಿಗೆ ಏನು ನೆರೆ ಸಂತ್ರಸ್ತರಿಗೆ ಹಣ ನೀಡ್ತೀವಿ ಅಂತ ಒಂದು ಭರವಸೆ ನೀಡ್ತಾ ಇದ್ದೀನಿ ಅಂತ ಯಡಿಯೂರಪ್ಪರು ಸ್ಪಷ್ಟನೆ ನೀಡಿದ್ರು. ಅದೇ ರೀತಿ ಏನು ಮುಂಬರುವ ದಿನಗಳಲ್ಲಿ ಏನು ಯಾವ ಒಂದು ಇಲಾಖೆಗಳಲ್ಲಿ ಹೆಚ್ಚು ಕೆಲಸಗಳಾಗಿಲ್ಲ ಅಂತ ಇಲಾಖೆಗಳ ಒಂದು ಯೋಜನೆಗಳನ್ನು ಕೂಡ ಸ್ಥಗಿತಗೊಳಿಸಿ ಮುಂಬರುವ ಹೊಸ ಯೋಜನೆಗಳನ್ನು ಕೂಡ ರೂಪಿಸ್ತೀವಿ. ಮತ್ತೆ ನೆರೆ ಸಂತ್ರಸ್ತರಿಗಾಗಲಿ ಮತ್ತೆ ಏನ್ ಸಂಬಂಧಪಟ್ಟಂತ ಸಮಸ್ಯೆ ಅನುಭವಿಸಿರೋರಿಗೆ ಈಗಾಗಲೇ ತಾತ್ಕಾಲಿಕ ವ್ಯವಸ್ಥೆ ಕಲ್ಪಿಸಿದ್ವಿ, ಅದನ್ನ ತ್ವರಿತವಾಗಿ ನಾವು ಸಂಪೂರ್ಣ ವ್ಯವಸ್ಥೆ ಕಲ್ಪಿಸುವಂತ ಪ್ರಯತ್ನ ಮಾಡ್ತೀವಿ ಅಂತ ಒಂದು ಭರವಸೆ ಕೂಡ ನೀಡಿದ್ರು. ಅದೇ ರೀತಿ ಮುಂಬರುವ ಬಜೆಟ್ನಲ್ಲಿ ಒಂದು ರೈತ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತೇವೆ ಮತ್ತು ನೀರಾವರಿಗೆ ಆದ್ಯತೆ ನೀಡ್ತೇವೆ. ಒಂದು ಮಾದರಿ ಸರ್ಕಾರವನ್ನು ಕೂಡ ನಾವು ಮಾದರಿ ರಾಜ್ಯವನ್ನಾಗಿ ಮಾಡುವಂತ ಪ್ರಯತ್ನ ಕೂಡ ನಮ್ಮ ಸರ್ಕಾರ ಮಾಡಲಿದೆ ಅಂತ ಒಂದು ಭರವಸೆಯನ್ನ ಯಡಿಯೂರಪ್ಪ ಈ ಒಂದು ಕಾರ್ಯಕ್ರಮದಲ್ಲಿ ವ್ಯಕ್ತಪಡಿಸಿದ್ರು. ಥ್ಯಾಂಕ್ ಯು ಸಿದ್ದರಾಜು.